ಬಿಸಿ ಬಿಸಿ ನುಗ್ಗೆ ಸೂಪ್ ರೆಡಿ. ಸಿಪ್ ಬೈ ಸಿಪ್ ಎಂಜಾಯ್ ಮಾಡಲಿಕ್ಕೆ ಪರ್ಫೆಕ್ಟ್ ವೆದರ್. ಇದಕ್ಕೆ ಹಾಕಿದ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪಿನ ಟೇಸ್ಟ್ ಸಿಗುವಾಗ ಖುಷಿ ಆಗ್ತದೆ. ನಿಮಗೆ ನೋಡಬೇಕಾ ಹೇಗೆ ಮಾಡೋದು ಅಂತ? ನುಗ್ಗೆಯಲ್ಲಿ ಅಯರ್ನ್ ವಿಟಮಿನ್ಸ್ ಇರೋದ್ರಿಂದ ಹೈಲಿ ನ್ಯೂಟ್ರಿಷಿಯಸ್. ನಿಮ್ಗೆ ಗೊತ್ತಲ್ವ ಸೂಪ್ ನಮ್ಮ ಹೆಲ್ತಿಗೆ ಭಾರಿ ಒಳ್ಳೆಯದು ಅಂತ. ಜ್ವರ ಬಂದು ನಿತ್ರಾಣ ಆದಾಗೆಲ್ಲ ಸೂಪ್ ಮಾಡಿ ಕುಡಿದ್ರೆ ಬೇಗ ನಮ್ಮ ವೀಕ್ನೆಸ್ ಹೋಗಿ ಹೆಲ್ತ್ ನಾರ್ಮಲಿಗೆ ಬರ್ತದೆ. ಇದು ಲಿಕ್ವಿಡ್ ಆಗೋದ್ರಿಂದ ಡೈಜೆಷನಿಗೂ ಈಸಿ. ಶುಂಠಿ ಲಿಂಬು ಎಲ್ಲ ಹಾಕೋದ್ರಿಂದ ಬಾಯಿ ರುಚಿ ಹೋಗಿದ್ರೂ ರುಚಿ ಅಂತ ಕಾಣ್ತದೆ. ಬಿಸಿ ಬಿಸಿ ಸೂಪ್ ಗಂಟ್ಲಲ್ಲಿ ಇಳಿವಾಗ ಒಳ್ಳೆಯದಾಗಿ ಕುಡಿಯುವ ಅಂತಲೂ ಕಾಣ್ತದೆ. ಸ್ಟ್ರೆಂತ್ ಸಹ ಬೇಗ ಬರ್ತದೆ. ಊಟ ಮಾಡೋದೇ ಬೇಡ ಅಂತ ಅನ್ನಿಸುವಾಗ ಸೂಪ್ ಬೆಸ್ಟ್ ಆಪ್ಷನ್. ಏನು ಹೇಳ್ತೀರಿ? ರೆಸಿಪಿಗೆ ಕ್ಯಾಪ್ಷನ್ ಸೇವ್ ಆಯಿತಾ? ಟ್ರೈ ಮಾಡಲಿಕ್ಕೆ.